ಕೊಟ್ಬಿಡು. ಇಲ್ಲದೆ ಇರೋ ನಾಗಮಣಿನ ತಂದು ಕೊಡೋ ಅಂದ್ರೆ ಎಲ್ಲಿಂದ ತಂದು ಕೊಡ್ಲಿ ನಾನು? ನಾಗಮಣಿ ನಿನ್ನ ಹತ್ರನೇ ಇದೆ. ಅವ್ರ ಹತ್ರ ಯಾವ ನಾಗಮಣಿನೂ ಇಲ್ಲ. ಇಲ್ವಾ? ನೀನೇನೇ ಹಿಂಸೆ ಮಾಡಿದ್ರು ನನ್ನ ಹತ್ರ ನಾಗಮಣಿ ಇಲ್ಲ. ಇವತ್ತೇ ನಿನ್ನ ಕೊನೆ ದಿನ. ನಿಂತ್ಕೊಳು. ಯಾರು ಯಾರು ನೀನು? ಓಡ್ಬೇಡ, ನಿಂತ್ಕೊಳು. ಎಲ್ಲ ಹೋದ ಇವನು? ಸರ್ಪ ಆಗಿದ್ರು, ಎಂತ ನಾಗಿಣಿ ಆಗಿದ್ರು, ಇದರ ಸ್ಪರ್ಶ ಆಗ್ತಿದ್ದಾಗೆ ಸುಟ್ಟು ಭಸ್ಮ ಆಗೋಗ್ತಾರೆ. ಜೈ ಮಹಾಕಾಲ. ರುದ್ರ ಎಲ್ಲಿಗೆ ಹೋಗಿದ್ದೆ? ಇಲ್ಲ, ಆಟ ಆಡಕ್ ಹೋಗಿದ್ದೆ. ನಾಗಮಣಿ ವಿಷಯಕ್ಕೆ ಬಂದ್ರೆ ಆ ಬ್ರಹ್ಮ ಬಂದ್ರು, ನಾನು ಅವನ ಮಾತು ಕೇಳಲ್ಲ. ಆ ನಾಗಮಣಿಗೋಸ್ಕರ ನೀನು ನಮ್ಮೆಲ್ಲರನ್ನೂ ಕಳ್ಕೊಳ್ತೀಯ? ಯಾರು ನೀವೆಲ್ಲ? ನನಗೂ ನಿಮಗೂ ಏನ್ ಸಂಬಂಧ? ಏಳಾಟಕ್ಕೂ ಅಂತ್ಯ ಇದ್ದೇ ಇರುತ್ತೆ. ನನ್ನ ಬಲಹೀನತೆ ಅರ್ಜುನ್ ಪ್ರೀತಿ, ಅದರಿಂದ ಹೊರಗಡೆ ಬರಲೇಬೇಕು. ಯಾರು ನೀನು? ನಾಗಿಣಿ. ನನ್ನ ಅಮೃತ ಅವರಿಲ್ಲೇ. ನಿನ್ನ ಅಮೃತ ನಾನೇ. ನಿನ್ನ ತಂದೆನ ಬಲಿ ತಗೋಬೇಕು ಅಂತ ನಿಂತಿರೋ ನಾಗಿಣಿನು ನಾನೇ. ನಾನು ನನಗೆ ಹೃದಯ ತುಂಬ ಪ್ರೀತಿ ಕೊಟ್ಟಿದ್ಕೆ ನನಗೆ ವಿಷ ಕೊಟ್ಬಿಟ್ಯಾ? ಏನಂದ್ರೆ? ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಳ್ಳ ತಾನೆ ಅಂತಂದೆ. ನಿನ್ ಮಾತಿಗೆ ನಾನು ಯಾವತ್ತವ್ರು ಬೇಜಾರು ಮಾಡ್ಕೊಂಡಿದ್ದೀನ ಅದೇನು ಅಂತ ಹೇಳು. ಏನಿಲ್ಲ ಅಜ್ಜಿ, ಈ ಬಾಬುಂಗೆ ಅಪ್ಪ ಕಾಣ್ತಾ ಇಲ್ಲ ಅನ್ನೋ ಚಿಂತೆಗಿಂತ ನಾಗಮಣಿ ಇಲ್ಲ ಅನ್ನೋ ಚಿಂತೆನೆ ದೊಡ್ಡದಾಗಿದೆ ಅಂತ ಅನ್ನಿಸ್ತಾ ಇದೆ. ಅದು ಹಾಗಲ್ಲ ಕೊಡು. ಹಾಗೂ ಇಲ್ಲ ಹೀಗೂ ಇಲ್ಲ ಅಜ್ಜಿ, ನಮ್ಮ ಮನೆಯವ್ರ ಬಗ್ಗೆ ಮನೆ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಅವ್ರ ಸ್ವಾರ್ಥನೇ ದೊಡ್ಡದು. ಇದನ್ನ ನಾನು ಅಪ್ಪ ಅರ್ಥ ಮಾಡ್ಕೊಳ್ದೆ ಅದೇನೋ ಹೇಳ್ತಾರಲ್ಲ ಬೆಳ್ಳಿಗಿರೋದಲ್ಲ ಹಾಲು ಅಂತ, ಆ ರೀತಿ ನಂಬ್ಕೊಂಡು ಕೂತಿದ್ದೀವಿ. ತಪ್ಪು ಅರ್ಜುನ್, ನೀನು ತಪ್ಪು ಮಾತಾಡ್ತಿದ್ಯ. ಬಾಬುನ ನೀನು ಚಿಕ್ಕ ವಯಸ್ಸಿಂದ ನೋಡಿದ್ಯ, ಆದ್ರೆ ನಾನು ಅದಕ್ಕಿಂತ ಮುಂಚೆಯಿಂದ ನೋಡ್ತಾ ಇದ್ದೀನಿ. ಬಾಬಾ ಈ ಮನೆಯ ವಿಷಯದಲ್ಲಾಗ್ಲಿ, ಈ ಪಪ್ಪನ ವಿಷಯದಲ್ಲಾಗ್ಲಿ ಯಾವತ್ತೂ ಸ್ವಾರ್ಥಿ ಅಲ್ಲ, ಯಾವತ್ತೂ ಅವರು ಆ ರೀತಿ ನಡ್ಕೊಂಡಿಲ್ಲ, ಮುಂದೇನು ಆ ರೀತಿ ನಡ್ಕೊಂಡಿದ್ದಿಲ್ಲ. ಕೊಡು ನೋಡು, ನಿನಗೆ ಗೊತ್ತಿದೆ ಬಾಬಾ, ನನ್ನ ನಿನ್ನ ನಿಮ್ಮಪ್ಪನ್ನ ಈ ಮನೆಯವ್ರನ್ನ ಆ ನಾಗಿನಿಂದ ಕಾಪಾಡಿದ್ದಾರೆ, ನಮ್ಮ ಪ್ರಾಣ ಉಳಿಸಿದ್ದಾರೆ. ಇದು ನಿನಗೆ ಚೆನ್ನಾಗಿ ಗೊತ್ತಿದೆ ಅಲ್ವಾ? ಇಲ್ಲ ಅಜ್ಜಿ, ನೀವೇನೇ ಹೇಳಿದ್ರು ನನಗೆ ನಂಬಿಕೆ ಬರ್ತಾ ಇಲ್ಲ. ಹಿಂದೆ ನಮಗ್ ಗೊತ್ತಿಲ್ಲದ ಹಾಗೆ ಬಾಬಾ ತಮ್ಮ ಸ್ವಾರ್ಥನ ಸಾಧನೆ ಮಾಡ್ಕೊಳ್ಳೋದಕ್ಕೆ ಯಾಕೆ ಪ್ರಯತ್ನ ಪಡ್ತಿರಬಾರ್ದು? ಯಾಕೆ ಬಾಬಾ, ಯಾಕೆ ನಗ್ತಾ ಇದ್ದೀರಾ? ವಿಷ್ಣು ಎಲ್ಲಿದ್ದಾನೆ ಅನ್ನೋದು ಈ ಅಂಜನದಲ್ಲಿ ಕಾಣಿಸ್ತಾ ಇದೆ. ನಾಗಮಣಿಗೋಸ್ಕರ ಯಾರೋ ಅವನನ್ನ ಬಂಧಿಸಿದ್ದಾರೆ. ಭೈರವ, ನೀನು ನಿನ್ನ ಮಂತ್ರಶಕ್ತಿಯಿಂದ ಬಲಿಷ್ಠನಾಗಿದ್ಯಾ? ನಾನು ಈ ನಾಗಮಣಿಯಿಂದ ಬಲಿಷ್ಠನಾಗಿದ್ದೇನೆ. ನಿನ್ನ ಶಕ್ತಿನ ಅದು ಹೇಗೆ ಕುಗ್ಗಿಸ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ನನಗೆ ಬಂಗಾರಿಗಿಂತ ನೀನು ಹಿರಣ್ಮಯನ ಕಾಡಿದ್ದೇ ಹೆಚ್ಚು. ಮನೆ ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ನೀರು ತುಂಬೋದು, ಎಲ್ಲ ಕೆಲಸನೂ ಮಾಡಿಸ್ದೆ. ನನ್ನ ತಪ್ಪಿಗೆ ಶಿಕ್ಷೆ ಆಗಲೇಬೇಕು. ಅಯ್ಯೋ ದೇವ್ರಿ, ಅಯ್ಯೋ ತಪ್ಪಲ್ವ ರಶ್ಮಿ ಅಮ್ಮ, ನೀವು ಹೀಗೆಲ್ಲ ಮಾಡೋದು? ರಶ್ಮಿ ಅಮ್ಮ, ನಿಮ್ ಕೈ ಎಲ್ಲ ವಾಸಿ ಆಗತ್ತೆ, ಏನು ಚಿಂತೆ ಮಾಡ್ಬೇಕು. ಅರು, ಇದ್ಯಾರು? ಇವರು ಲೀಲಾವತಿ ಅಂತ. ಇವ್ರ ಹೆಸರು ಕೂಡ ಯಾರು ಮನೇಲಿ ನೆನ್ಪಿಟ್ಕೊಂಡಿಲ್ಲ. ಮತ್ತೆ ಆ ಕಹಿ ಘಟನೆನ ನೆನ್ಪಾಡೋ ತರ ಮಾಡ್ಬೇಡ. ನಮ್ಮೊಬ್ರು ಬಗ್ಗೆ ಎಷ್ಟೇ ಕೋಪ ಮಾಡ್ಕೊಂಡು ಅವ್ರನ್ನ ದೂರ ತಳ್ಳಿದ್ರು, ನಮ್ಮ ಮನಸ್ಸಲ್ಲಿರೋ ಪ್ರೀತಿ ಒಂದಲ್ಲ ಒಂದ್ ರೀತಿ ಆಚೆ ಬರುತ್ತೆ ಅಲ್ವಾ ಶರ್ಮಿಳ? ಏನೇ ಏನು, ನಿನ್ನ ಮೇಲೆ ನಿನ್ನ ಮುತ್ತು ಮಾವನಿಗೆ ಭಾರಿ ಪ್ರೀತಿ ಇರೋ ಹಾಗಾಡ್ತಾ ಇದ್ದೆ? ನೀನು ಎಷ್ಟೊಂದು ಕಷ್ಟಪಟ್ಟು ಕಟ್ಕೊಂಡಿದ್ದೀನಿ ಮರಳ್ ಗೂಡನ್ನ, ಒಂದೇ ಒಂದು ಅಲೆ ಬಂದು ಹೇಗೆ ಕೊಚ್ಕೊಂಡು ಹೋಯ್ತು ಅಂತ? ನಮ್ಮ ಮನೆ ಕೆಲ್ಸದವಳಾಗಿರಕ್ಕೂ ಲಾಯಕ್ಕಿಲ್ಲ ಇವಳು ಅಂತದ್ರಲ್ಲಿ ಮನೆ ಮಂದಿ ಜೊತೆ ಎಲ್ಲ ಓಡಾಡ್ಕೊಂಡಿರ್ತಾಳೆ. ಸಾಕು, ಸುಮ್ಮನೆ ರೀ ಮೇಡಮ್. ಅಲ್ಲ, ಈಟೊಂದು ಅಂತಸ್ತು ಗೌರವ ಅಂತ ನೋಡೋರು ನಮಿತಾ ಪುಟ್ಟಿ ಡ್ಯಾನ್ಸ್ ಹೇಳ್ಕೊಡಕ್ ಯಾಕೆ ನಮ್ಮ ಕಮಲಿನ ಕೆಲ್ಸಕ್ಕೆ ಮಡಿಕೊಂಡ್ರಿ? ಈಗ ನೀನ್ ಹೊಸ ಕತೆ ಹೇಳ್ತಿದ್ಯಾ? ನಮ್ ನಮಿತಾ ಪುಟ್ಟಿ ಡ್ಯಾನ್ಸ್ ಹೇಳ್ಕೊಡ್ತಿರೋದು ಯಾರು? ನಮ್ ಕಮಲಿ ತಾನೆ. ರಿಷಿ, ನೀನು ನನ್ನಿಂದ ಮುಚ್ಚಿಟ್ಟಿದ್ಯಾ? ಏಟ್ ಕಿತ್ತ ಅನ್ಕಂತೀನಿ, ದುಡ್ಡಿರೋ ಸವಾಸ ಮಾಡಬಾರ್ದು ಅಂತ ಕೈ ಮುಗ್ದು ಕೇಳ್ಕೊತೀನಿ. ದಯವಿಟ್ಟು ಇನ್ ಯಾವತ್ತೂ ನನ್ನಿಂದ ಬರಬೇಡಿ. ನನ್ನ ಹೆಸರಲ್ಲಿ ಏನಿದೆ ಮೇಡಮ್? ನಾನು ಕೇಳೋ ಪ್ರಶ್ನೆಯಲ್ಲಿ ವಿಷಯ ಇದೆ, ಅದಕ್ಕೆ ಉತ್ತರ ಸಿಕ್ಕಿದ್ರೆ ಸಾಕು. ಆಯ್ತು, ಅದು ನಿಮ್ದು ಏನು ಪ್ರಶ್ನೆ ಆಯ್ತೋ ಕೇಳಿ, ನಾನು ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀನಿ. ಈಗ ತಾನೇ ಒಬ್ರು ಕಾಲರ್ ಮಾತಾಡೋದನ್ನ ಕೇಳಿಸ್ಕೊಂಡೆ. ಪಾಪ, ಅವ್ರ ಅಕ್ಕಂಗೆ ನೀವೇ ಸ್ಫೂರ್ತಿ ಅಂತೆ. ಹಾಗಿದ್ರೆ ಆ ರೀತಿ ಗಂಡನ್ ಬಿಟ್ಟು ಹೋಗಿದ್ದ ಹೆಂಗಸರಿಗೆಲ್ಲ ನೀವೇ ಸ್ಫೂರ್ತಿನಾ? ರಮಣ, ಇರೋವೆಲ್ಲ ಸದ್ಯಕ್ಕೆ ಸಣ್ಣ ಪುಟ್ಟ ಕೆಲಸ, ಅದನ್ನ ನೀನು ನೀನೇನು ಯೋಚನೆ ಮಾಡ್ಬೇಡ ಕೇಶವಣ್ಣ, ನಾನು ಯಾವುದೇ ಕೆಲಸ ಇದ್ರೂ ಮಾಡ್ತೀನಿ. ಸ್ವಲ್ಪ ಸಹಾಯ ಮಾಡೋಣ ರಾಮಣ್ಣ, ತುಂಬ ಕಷ್ಟದಲ್ಲವ್ರೆ. ನಾವು ಅಶೋಕ್ ಅಣ್ಣಂಗೆ ಹೊಸ ಫ್ರೆಂಡು, ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಹಾ, ಒಳ್ಳೇದು ಒಳ್ಳೇದು. ಏ, ಏನು ಹಂಗೆ ನೋಡ್ತಾ ಇದೀಯಾ? ಬಾಯಿ ನೋಡು. ಎಲ್ಲಿ ಹೋಗಿದ್ದೆ? ಸರ್ವತ್ತಿನ ತನಕ ಏನು ಮಾಡ್ತಿದ್ದೆ? ಇವತ್ತೇ ಆ ಫ್ರೆಂಡ್ ವಿಚಾರಣೆ ಮಾಡ್ಲಿಕ್ಕೆ ಹೋಗಿದ್ದಪ್ಪ. ವಕೀಲ್ರೆ, ನಮ್ಮ ರಾಜಾಗ ನೋಡಿದ್ರೆ ನನ್ನ ಜೀವ ಮರಮರ ಅನ್ಲಿಕ್ಕತ್ತದ ನೋಡ್ರಿ. ಲಗ್ನ ಆದ್ಮೇಲೆ ಇವ ಭಾಳ ಮಂಕಾಗ್ಬಿಟ್ಟನ್ರಿ. ಇವನಿಗೆ ನೋಡಿದ್ರೆ ಎರಡೆರಡು ಸಂಸಾರದ ಭಾರ ತಲೆ ಮೇಲೆ ಇದ್ದಂಗೆ ಕಾಣಿಸ್ತದ ನೋಡ್ರಿ. ಎದೆಯಲಿ ಕಾದಾಟ, ಒಲವಿನ ಗಡಿಯಲಿ ನನ್ನ ಪಾಳಿ, ಪ್ರೀತಿ ಚಟ ಕಚ್ಚಗುಳಿ ಇಡುತ್ತಿದೆ ಸಿಹಿ ಗಾಳಿ, ಮನಸ್ಸಿದು ಹೂದೋಟ,
ಜನಿಸಿದೆ ಕನಸಲಿ ಕಿರುಚಾಳಿ ಪ್ರೀತಿ ಹಠ.